गोपाल राधे गोविंद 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 गोपाल नाम धरुनी आल चिदंबर नाम धरुनी नाम धरुनी नाम धरुनी नाम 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 धरुनी चिदंबर अंदर राजा राम राजा राम अंदर चिदंबर चिदंबर राजा राम इल्ला राजा राम इल्ला चिदंबर ऐदु जन्मगळल्लि देव चिदंबर ऐनिद्द ना ऐनिद्दे कृष्णावतारद उद्धव आगिद्द राम राम रामावतारदल्लि अल्लोंदु अवतार अल्लोंदु रामावतारदल्लि अंगद आगिद्द आमेले पांडुरंगन टाइम तुकाराम अत्ता झालो राजा राम हिंग ऐदु जन्मगळल्लि देवर सेवा माडि आ ई चिदंबर सेवाक्के बंदिरुव अदक्के देवर अवन हुडिसा तान हुडिता अवर इब्बरिगे 10 वर्ष फरकु यारिगे राजा राम महाराजरिगू चिदंबर दीक्षित इवरु बाबळगाव अंत ऊरद शिरडियिंद 30 किलोमीटर अल्ले राजा रामन मनि अदु अल्ले ಸಣ್ಣನ ದಿರ್ತ ಅವನ ಸಂಗತಿ ಪುರಾಣಕ್ಕೆ ಹೋಗ್ತಿದ್ದ ರಾಜಾರಾಮ 5 ವರ್ಷಕ್ಕೆ ಧ್ರುವಗ ನಾರಾಯಣ ದರ್ಶನ ಕೊಟ್ಟ ತಲೆ ಕೆಟ್ಬಿಡ್ತವ್ರಿ 5 ವರ್ಷಕ್ಕೆ ನಾರಾಯಣ ದರ್ಶನ ಕೊಟ್ಟಿದ್ದಾನೆ ನನಗೆ 8 ವರ್ಷ ನಾನು ಏನು ಮಾಡ್ಲಿಕ್ಕೆ ನನಗೆ ಯಾವಾಗ ದರ್ಶನ ಆಗುತ್ತೆ ಆ ದೇವರು ಹುಚ್ಚು ಯಾಕಂದ್ರೆ ಅದು ಜನ್ಮ ಜನ್ಮಾಂತರ ಬಂದದ್ದು ಅದು ಏನು ಯಾರಾಗದೂ ಇಲ್ಲ ಅವರವು ಗಾಬರಿಯಲ್ಲಿ ಊಟ ಬಿಡ್ತಿದ್ದ ಬಿಟ್ಟ ನಿದ್ದೆ ಮಾಡ್ತಿದ್ದಿಲ್ಲ ಯಾವತ್ತೂ ದೇವ್ರ ನೋಡಬೇಕು ದೇವ್ರ ನೋಡಬೇಕು ದೇವ್ರ ದರ್ಶನ ಆಗಬೇಕು ಹೆಂಗಾಗುತ್ತೆ ಅಲ್ಲಿ ದ್ವಾರಕಾನಾಥ ಅಂತರಿದ್ದರು ಬಾಬಳಗಾವದ ರಾಜಾರಾಮರ ಗುರುಗಳು ಅವ್ರು ದ್ವಾರಕಾನಾಥರ ಹತ್ರ ಹೋಗಿ ಹೇಳಿದ್ಲು ಅವ್ರ ತಾಯಿ ಏನು ರೀ ಹುಡುಗ ಊಟನ ಮಾಡುವುದು ಅವಾಗ ಏನು ಯಾವತ್ತೂ ದೇವ್ರ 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 ಬೇಕು ನೋಡ್ತೀನಿ ದೇವ್ರ ಪ್ರತ್ಯಕ್ಷ ಆಗ್ತಾ ಅದರಾಗ ಇರ್ತಾನ ಅವನು ಅವಾಗ ಅವ್ರು ಕರೆದ್ರಪ್ಪ ನಿನಗೆ ದೇವರು ಮಧ್ಯ ವಯಸ್ಸಿನಲ್ಲಿ ಅವನ ನಿನ್ನ ಕೈ ಹಿಡಿತಾನೆ ಈಗ ನೀ ಊಟ ಮಾಡು ಆರಾಮ ನಿದ್ದೆ ಮಾಡು ಅಮ್ಮಗೆ ತ್ರಾಸ ಕೊಡಬಾರ್ದು ಹಿಂಗೆ ಬುದ್ಧಿ ಹೇಳಿ ಕಳಿಸಿದ್ರು ಅವನ ಮನಸ್ಸಿನಾಗ ಸಮಾಧಾನ ಇತ್ತು ಆಮೇಲೆ ಅವಂಗ ದೃಷ್ಟಾಂತ ಆಗ್ಲಿಕ್ಕತ್ತು ನಿನ್ನ ಸೇವಾಕ್ಕೆ ನಿನ್ನ ಸೇವಾ ಚಿದಂಬರನ ಸೇವಾ ಇದೆ ಈಶ್ವರಿ ಅವತಾರ ಆಗಿದೆ ನೀನು ಕಾಜಿ ಮಾಡಬೇಡ ಅಂತ ಆದ್ರೆ ಅವನು ನಂಬಲಿಲ್ಲ ಹಿಂಗಾಗಿ ಮುಂದೆ ಅವನ ರಾಜಾರಾಮರ ಚರಿತ್ರೆ ಓದಿ ನೋಡಿ ಅವ್ರಿಗೆ ಮುಂದೆ ಅಲ್ಲಿ ಎಲ್ಲೋ ನೌಕರಿ ಸಿಗ್ತಾವ ಸಾತಾರದ ಅಲ್ಲಿ ನೌಕರಿ ಮಾಡಿ ಆ ನೌಕರಿ ಒಳಗೆ ಅಷ್ಟೊತ್ತಿಗೆ ಅವ್ರ ತಾಯಿ ತೀರ್ಕೊಂಡ್ರು ಲಗ್ನ ಆಗಿತ್ತು ಆ ತಾಯಿ ಶ್ರಾದ್ದ ಮಾಡಬೇಕಾಗಿತ್ತು ಮಾಡಲೇ ಇಲ್ಲ ಕಡೆಗೆ 9 ದಿವಸ ಇನ್ನು ಮಾಡಲಿಕ್ಕೆ ಹೋಗಿ ಶ್ರಾದ್ದನ ಮಾಡಿರೋದಿಲ್ಲಮ್ಮ ಆದರೂ ಅವ್ರು ಹೆಂಟ್ ಹೇಳ್ತಾಳೆ ನಿಮ್ಮ ಒಂದು ಶ್ರಾದ್ದಕ್ಕೆ ಮಾಡಬೇಕು ಹೋಗಿ ಹೊರಗೆ ಹೋದ ಕೂಡಲೇ ಅವ ಶ್ರೀಕೃಷ್ಣ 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 ಅಂತಕೊಂಡು ಕೃಷ್ಣನ ಭಕ್ತವ ನನಪ ಇರ್ತಿದ್ದಿಲ್ಲ ನೌಕರಿಗೆ ಹೋಗ್ತಿದ್ದ ಚಲೋ 500 ಕುದುರೆ ಮೇಲವ ಸರ್ದಾರ್ ಇದ್ದ ಯಾರು ರಜಪೂತರವರು ರಾಜಾರಾಮ ಮಹಾರಾಜ ದೊಡ್ಡ ಒಳ್ಳೆ ಪರ್ಸ್ನಾಲಿಟಿ ಒಳ್ಳೆ ಶಕ್ತಿ ಹಿಂಗಾಗಿ ಮುಂದೆ ಆ ಯಾರೋ ಒಬ್ಬರು ಭಟ್ರು ಬಂದರು ನಾಮ ಹಚ್ಕೊಂಡು ಭಸ್ಮ ಹಚ್ಕೊಂಡು ಗಂಧ ಹಚ್ಕೊಂಡು ಅವ್ರು ನೋಡಿಕೊಂಡು ನೆನಪಾತು ಓ ನಮ್ಮ ಅವಂದು ಶ್ರಾದ್ದ ಮಾಡಿಸ್ಬೇಕು ಹೋಗಿ ಗಟ್ಟಿ ಹಿಡ್ದ ಯಾರು ಪರಿಚಯ ಇಲ್ಲ ಏನಿಲ್ಲ ನಾನು ನನ್ನ ಹೆಸರು ರಾಜಾರಾಮ ನಮ್ಮ ಅವಂದು ಇದನ್ನು ಹೇಳಬೇಕು ಅಂತ ಶ್ರಾದ್ದ ಮಾಡಬೇಕು ಇನ್ನೂ ದಿವಸನೇ ಹಿಡ್ದಿಲ್ಲ ಅವನು ಆವಾಗ ಹಳೆ ಕಾಲ ಇಲ್ಲಿ ಕಾನೂನು ಹರಕತ್ತಾಗ್ತಿರೋ ಲಾಯರ್ ಬೇಕು ಎಲ್ಲಿ ಹುಷಾರಿರೋದಿಲ್ಲ ಡಾಕ್ಟರ್ ಬೇಕು ಎಲ್ಲಿ ಇಂಥ ಕಾರ್ಯಕ್ರಮ ವೈದಿಕ ಕಾರ್ಯಕ್ರಮಕ್ಕೆ ನಮ್ಮ ವೈದಿಕ ಬ್ರಾಹ್ಮಣರು ಬೇಕು ಇಲ್ಲ ಅಂತ ಹೇಳಿಕ್ ಬರೋದಲ್ಲ ಅಲ್ಲಿ ಹೋಗಿರ್ತಾರೆ ಅವನು ಹೆಂಡ್ತನ ಹೇಳ್ತಾರೆ ನಿಮ್ಮ ಮನೆಯವರು ಸ್ವಲ್ಪ ನಮೂನಿ ಏನೋ ಎಲ್ಲೋ ಗುಂಗನಾಗಿದ್ದಂಗೆ ಇರ್ತಾರೆ ಅಂತ ಹೇಳ್ತಾಳಕ್ಕೆ ಏ ಹೌದು ರೀ ನಮ್ಮ ಮನೆಯವರು ಅವರು ಅವರು ಮಾತಾಡ್ತಾರೆ ಯಾಕಂದ್ರೆ ಅಲ್ಲಿ 6 ತಿಂಗಳು ಇದ್ದೀವ ಯಾರು ಈ ಬ್ರಾಹ್ಮಣ ರಾಜಾರಾಮನ ಮನೆಗೆ ಇದ್ದ ಹಿಂಗಾಗಿ ಅವನು ಹೆಂಡ್ತಿ ಕೇಳ್ತು ಏನೋ ದೇವ್ರ ದೇವ್ರ ಅಂತ ನನಗೂ ಗಾಬರಿ ಆಗ್ತದಂತ ಯಾಕೆ ದೇವ್ರ ದೇವ್ರ ಅಂತ ನನಗೆ ದೇವ್ರ ಅವತಾರ ಆಗಿ ಹೋಗ್ಯದು ಚಿದಂಬರನ ತಗೊಂಡು ಅವತಾರ ಆಗಿದೆ ಅವ್ರ ದರ್ಶನ ತಗೊಳ್ಳಿ ಏ ಎಲ್ಲ ಅವನಿಗೇನು ಇಚ್ಛಾ ಎಲ್ಲ ಪೂರ್ತಿ ಆಗುತ್ತಂತ ಚಿದಂಬರ ನಾಮ ಕೊಟ್ಟರು ಆ ಬ್ರಾಹ್ಮಣರು ರಾಜಾರಾಮ
ಆವಾಗ ಅವನಿಗೆ ಕೃಷ್ಣ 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 ಅಂತಿದ್ದಲ್ಲ, ಅದು ಕೃಷ್ಣ ತೋಚಿ ಇದಂಬರಜಾಣ ಸಾಂತೋ ವಾವುನಿ ಆಣ ಅಲ್ಲಿಗೆ ಬಂತದ್ದು. ಚಿದಂಬರನೇ ಕೃಷ್ಣ, ಕೃಷ್ಣರು ಸಾಕ್ಷಾತ್ ದ್ವಾಪರ ಯುಗದ ಕೃಷ್ಣನೇ ಚಿದಂಬರ ಅವತಾರ ಆಗ್ಯಾನ ಅಂತಕೊಂಡು ಹೇಳಿ ಆ ರಾಜಾರಾಮ ಆ ಚಿದಂಬರ ದರ್ಶನಕ್ಕೆ ಒಂದು ಒಳ್ಳೆಯ ಮುಹೂರ್ತ ತೊಗೊಂಡು ಯಾವಾಗ ಅವನಿಗೆ ಯಾವಾಗ ದೃಷ್ಟಾಂತಗಳಾದವು ಅನುಭವಗಳಾದವು ಆವಾಗ ಅವ ಚಿದಂಬರ ನೋಡಲೇಬೇಕು ಅಂತಕೊಂಡು ಹೇಳಿ ಚಿದಂಬರ ದರ್ಶನ ತೊಗೊಂಡು ಯಾವಾಗ ಫಸ್ಟ್ ಟೈಮ್ ಚಿದಂಬರ ದರ್ಶನ ತೊಗೊಂಡು ಸಾಕ್ಷಾತ್ ಕೃಷ್ಣ ರೂಪದಿಂದ ಚಿದಂಬರ ದೀಕ್ಷಿತ ದರ್ಶನ ಕೊಟ್ಟರು. ಕೃಷ್ಣನೇ ಚಿದಂಬರ ಅಂತ ಸಿದ್ಧಾಂತವಾಗಿ ಅವ 151491 ಅಭಂಗಗಳನ್ನು ಬರೆದ. ದೊಡ್ಡ ದಿಂಡಿ ಕಟ್ಟಿ 20,000 ದಿಂಡಿ, 10,000 ಪತಾಕ, ಮೃದಂಗ, ಇಡೀ ಹಿಂದೂಸ್ತಾನ್ ತುಂಬ ಆ ಅಭಂಗಗಳನ್ನು ರಚಿಸಿ ಹಾಡ್ತಾ ದಿಂಡಿ ಸೇವಾ ಮಾಡ್ತಿದ್ದ ರಾಜಾರಾಮ ಚಿದಂಬರ ಮಹಾಸ್ವಾಮಿಗಳು. ಹೀಗಾಗಿ ಇವತ್ತು ಚಿದಂಬರ ವಾಂಗ್ಮಯ ಅಂತ ಏನಾರು ಇದ್ದರೆ ಮೂಲ ಫಸ್ಟ್ ಕ್ರೆಡಿಟ್ ಗೋಸ್ ಟು ರಾಜಾರಾಮ್ ಅಂತ. ಆಮೇಲೆ ಅದಕ್ಕಿಂತ ಮುಂಚೆ ನಮ್ಮ ಸಖಾರಾಮ ಅದು ಹೇಳಿದೆ ನಿಮಗೆ. ಹೀಗೆ ರಾಜಾರಾಮ ಆ ಅಭಂಗಗಳನ್ನು ನಮ್ಮ ತಂದೆಯವರು ಬಾಬಳಗಾಗಿ ಹೋಗಿ ಅನ್ನ ಚುಣಕ ಮಾಡಿಕೊಂಡು ಮರಾಠಿ ಸರಿ ಬರ್ತಿದ್ದಿಲ್ಲ, ಬಡತನ ಹೆಂಗೆ ಹೋದರೋ ಏನು ಮಾಡಿದರೋ ದೇವರೇ ಗೊತ್ತು ಅಂತ ಆ ಈ ಪುಸ್ತಕದಾಗ ನಾ ತೋರಿಸಿದ್ನಲ್ಲ, ಆಗಲೇ ತೋರಿಸಿದ್ನಲ್ಲ, ಈ ಪುಸ್ತಕನಾಗ ಬರ್ದು ಅಭಂಗ ಇಟ್ಟಿದ್ರು ಅವರು ಈ ಪುಸ್ತಕ ನೋಡಿ ಪರಿಸ್ಥಿತಿ ಹಂಗಾಗಿ ಹಿಂಗದ. ಆ ಅದನ್ನು ನಾನು ನಮ್ಮ ತಂದೆ ಜೊತೆ ಇದೆಲ್ಲ ನನಗೆ ಯಾಕೆ ಸಿಕ್ತು ಅಂತಂದರೆ ಚಿದಂಬರ ದೀಕ್ಷಿತರ ಭಜನೆ ಪುರಾಣ ಎಲ್ಲಕ್ಕೂ ಸಂಗೀತ ಬೇಕು. ನಮ್ಮ ತಂದೆಯವರು ಸಂಗೀತ ಕಲೀಲಿಲ್ಲ, ಆದರೆ ಎಲ್ಲಕ್ಕೂ ಸಂಗೀತ ಬೇಕು, ಪುರಾಣಕ್ಕೆ ಸಂಗೀತ ಬೇಕು, ಕೀರ್ತನೆ ಬೇಕು. ದೇವರು ನನ್ನ ಒಳ್ಳೆಯ ವಾಯ್ಸ್ ಕೊಟ್ಟಿದ್ದ, ಹೀಗಾಗಿ ನಾನು ಅವ್ರ ಸೊಲಾಗಿ ಹುಟ್ಟಿದ್ದೆ, ಅವ್ರು ನನ್ನ ಸೊಲಾಗಿ ಹಿಂಗಾಗಿಬಿಡ್ತದೆ. ಅವ್ರ ಕೀರ್ತನ ವಿನಾಯಕ ಪಾಪ್ಯಾಂದ ಹಾರ್ಮೋನಿಯಂ ಇಲ್ಲದ ನಮ್ಮ ಅಪ್ಪ ಹೋಗತ್ತಿದ್ದಲ್ಲ. ಹೀಗಾಗಿ ಹುಟ್ಟುತ್ತಲೇ ನನಗೆ ಚಿದಂಬರ ಸಂಸ್ಕಾರ ಬಂದಿದ್ದರಿಂದ ನಮ್ಮ ತಂದೆಯವರು ಸಂತೀಲಿ 20 ವರ್ಷ ಹಳ್ಳಿ ಹಳ್ಳಿ ಕರ್ನಾಟಕದಲ್ಲಿ ಹೊರ ಕರ್ನಾಟಕದ ಹೊರಗೆ ಸಪ್ತಾಹ ಮಾಡಿ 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 ನಾನು ಸಾಲಿಗೆ ಹೋಗಿಲ್ಲ ನಾನು. ಹೀಗೆ ಅವ್ರ ಸಂತನೇ ತಿರುಗ್ತಿದ್ದೆ ನಮ್ಮ ತಂದೆ ಜೊತೆಗೆ. ಹೀಗಾಗಿ ಚಿದಂಬರ ಬಗ್ಗೆ ಅವ್ರ ವಾಂಗ್ಮಯ ಬಗ್ಗೆ ವಿಶೇಷ ನನಗೆ ಇಂಟ್ರೆಸ್ಟು. ಏನೋ ಮಾಡಬೇಕು ಏನೋ ಮಾಡಬೇಕು, 4 ಮಂದಿಗೆ ಇಷ್ಟೆಲ್ಲ ಸಾಹಿತ್ಯದ ಉಳಿಸ್ಬೇಕು ಅನ್ನೋಂಥ ದುಡ್ಡಿಲ್ಲ, ಪ್ರತಿಷ್ಠಿತ ಇಲ್ಲ, ಭಾಷಾದ ಪ್ರಾಬ್ಲಮ್ಮು ಎಲ್ಲ. ಯಾಕಂದ್ರೆ ಚಿದಂಬರ ದೀಕ್ಷಿತ ವಾಂಗ್ಮಯ ಎಲ್ಲ ಇರೋದು ಮರಾಠಿ, ಆ ಮುರುಗೋಡು ಇರೋದು ಕರ್ನಾಟಕದಲ್ಲಿ. ಹೀಗಾಗಿ ಮಹಾರಾಷ್ಟ್ರಕ್ಕೆ ಕನ್ನಡಿ ದೇವರಂತಾರೆ, ಕನ್ನಡದವರು ಮರಾಠಿ ಅಭಂಗ ಅಂತಾರೆ, ನಮ್ಗೆ ತಿಳಿದಿಲ್ಲ ಅಂತಾರೆ. ಅಂದರೆ ಚಿದಂಬರ ಪಾಪ್ಯುಲರ್ ಆಗಿಲ್ಲ ಅಂದ್ರೆ ಉತ್ತರ ಇಲ್ಲದೇ ಸಿಗ್ತೀನಿ ನಿಮಗೆ. ಎಲ್ಲ ಮಹಾರಾಷ್ಟ್ರದವ್ರು ಏನಂದರು, ಏ ಕನ್ನಡಿಸ ದೇವ ಹೇ ಆಮೇಲೆ ಕಳೆದ್ನಿ ಕನ್ನಡಿಸ ದೇ ಮುರುಗೋಣ ಮಣ್ಣಿಂದ ಬೆಳಗಾವನ ಆಲ ಬೀಳಗಾವನ ಆಯ ಅಸಂತ ಹಿಂಗೆ ಹೇಳೋರು. ಇವು ಕನ್ನಡಿ ಕನ್ನಡ ಬಂದೆ, ಏ ಚಿದಂಬರ ದೀಕ್ಷಿತ ಇದ್ದಾರೆ ನಮಗೇನು ತಿಳಿದ್ರಪ್ಪ, ಎಲ್ಲ ಮರಾಠಿ ಅದ ನಮಗೆ, ನಾವು ಕನ್ನಡದವರು ಅಂತ ಹಿಂಗೆ ಹಿಂಗಾಗ್ಬಿಡ್ತದೆ. ಅದಕ್ಕೆ ಹರಕ್ ಮುರುಕು ಮರಾಠಿ ಕಲ್ತವ್ರು, ಹರಕ್ ಮುರುಕು ಕನ್ನಡಿ ಕಲ್ತವ್ರು ಚಿದಂಬರ ಭಕ್ತರು. ಅವ್ರಿಗೆ ಚಿದಂಬರ ಮರಾಠಿನೂ ಕಲಿಸ್ತಾನೆ, ಕನ್ನಡನೂ ಕಲಿಸ್ತಾನೆ. ನಮ್ಮ ತರುವಿ ಫ್ಯಾಮಿಲಿ ಇದ್ದಂಗೆ, ನಾವು ಮರಾಠಿನೂ ಬರೋದಿಲ್ಲ ಏನೂ ಬರೋದಿಲ್ಲ, ಚಿದಂಬರ ಮಹಾಸ್ವಾಮಿಗಳು ಮರಾಠಿ ಮಾತ್ರ ತಿಳಿತೀವಿ ನಾವು, ಜಾಸ್ತಿ ಮರಾಠಿ ತಿಳಿದು. ಹೀಗಾಗಿ ರಾಜಾರಾಮ ಆ ದೊಡ್ಡ ಗ್ರಂಥವನ್ನು ಬರೆದು ಇಷ್ಟೆಲ್ಲ ಎಲ್ಲ ಸೀತಾರ್ಥಿಗಳನ್ನು ಬರೆದು, ಕಕ್ಕಡಾರ್ತಿ ಬರೆದು, 21 ವೇದಾಂತ ಗ್ರಂಥ ಬರೆದು ಈ ಬುಕ್. ಅದಕ್ಕೆ ನಾನು ಏನು ಮಾಡಿದೆ, ಇಷ್ಟು ಸಣ್ಣ 5-6 ಬುಕ್ನಾಗ ನಮ್ಮ ಬರೆದಿಟ್ಟಿದ್ದೆ. ಅದಕ್ಕೆ ಇದನ್ನೆಲ್ಲ ಒಂದು ಕಡೆ ಮಾಡಿ ಒಂದು ಗಾಥಾ ತೊಗೊಂಡು ಹಿಂಗೆ ಹೋಗಿಬಿಟ್ರೆ ವಶಾನುಗಟ್ಟಲೆ ಪ್ರವಚನ ಮಾಡ್ಬೋದು. ಒಂದೊಂದು ಅಭಂಗ, ಒಂದೊಂದು ಕಥೆಗಳು, ಲೀಲಾಪರ ಅಭಂಗಗಳನ್ನು ಇಡೀ ನಮಗೆ ಇದೊಂದು ಅಭಂಗ ಗಾಥಾ ಸಾಕು ನಮ್ಮ ಆಯುಷ್ಯಕ್ಕೆ. ಅಂಥ ದೊಡ್ಡ ಗ್ರಂಥನ ನಾನು ಇದನ್ನು ಇಲ್ಲೆಲ್ಲ ಈ ಅಭಂಗನೊಳಗೆ ನಾನು ಇದನ್ನು ಈ ಬುಕ್ನೊಳಗೆ ಎಲ್ಲನೂ ನಮ್ಮ ತಂದೆಯವರು ಏನೇನು ಕಲೆಕ್ಟ್ ಮಾಡಿದರು ಇದನ್ನೆಲ್ಲ ಚಿದಂಬರ ಮಹಾಸ್ವಾಮಿಗಳ ಚಿದಂಬರ ಕಕ್ಕಡಾರ್ತಿ ಇದೆ, ಚಿದಂಬರ ಸೋಮಾರ ಭಜನೆ ಇದೆ. ಅಂದರೆ ನಮ್ಮ ತಂದೆಯವರು ಏನು ಹಾಕಿಕೊಟ್ಟಿದ್ರು ಭಜನೆ, ಆ ಭಜನೆ ಆ ಪ್ರಕಾರ ಚೆನ್ನ ಇರಲಿ. ಕೆಲವರು ಅಭಂಗ ಶುರು ಮಾಡ್ತಾರೆ, ಕೆಲವರು ಸ್ತೋತ್ರ ಶುರು ಮಾಡ್ತಾರೆ. ಆಮೇಲೆ ಚಿದಂಬರ ಭಕ್ತರ ಸಂತರಾತ ರಾಜಾರಾಮ್ ಮಹಾರಾಜರು ರಚಿಸಿದ ವರದ ಅಭಂಗಗಳಿವೆ, ಮತ್ತು ಚಿದಂಬರ ಮಹಾಸ್ವಾಮಿಗಳ ಬರೆದ ಪತ್ರ ಇದೆ, ರಾಜಾರಾಮ್ ಮಹಾರಾಜರ ಪತ್ರ ಇದೆ, ಸಂತ ಮಾತಾ ವಿಠಾಬಾಯಿ ರಚಿಸಿದ ಅಭಂಗರೂಪಿ ಶ್ರೀ ಚಿದಂಬರ ಚರಿತ್ರೆ ಇದೆ, ಶ್ರೀ ರಾಜಾರಾಮರ ಚರಿತ್ರೆ ಇದೆ, ಸಂತ ಮಹಿಮಾ ಇದೆ, ಆತ್ಮಚರಿತ್ರೆ ಇದೆ, ಸಂತ ಗುರು ಜ್ಞಾನೇಶ್ವರ ಮಹಾರಾಜರ ಪ್ರತ್ಯಕ್ಷ ದರ್ಶನ ನಿರ್ಯಾಣ ವಿಠಾಬಾಯಿ ಗದಿದೆ, ಶ್ರೀ ಚಿದಂಬರ ಮಹಾಸ್ವಾಮಿಗಳ ಕುರಿತು ರಚಿಸಿದ ಮರಾಠಿ ಗೀತೆಗಳು ವಿಠಾಬಾಯಿ ಗೀತೆಗಳು. ಈ ಗ್ರಂಥದಲ್ಲಿ ಹೆಚ್ಚು ಕಡೆಗೆ ರಾಜಾರಾಮ ಮತ್ತು ವಿಠಾಬಾಯಿ, ವಿಠಾಬಾಯಿ ರಾಜಾರಾಮನ ಶಿಷ್ಯಳು, ಪಾಂಡುರಂಗನ ಭಕ್ತಳು. ರಾಜಾರಾಮ ವಿಠಾಬಾಯಿ ಅಂದರೆ ಮಹಾಸ್ವಾಮಿ ಲೆಫ್ಟ್ ಆ್ಯಂಡ್ ರೈಟ್ ಇದ್ದಂಗೆ. ಈ ಗ್ರಂಥದಲ್ಲಿ ಇಷ್ಟೆಲ್ಲ ಇದೆ.
ಇದನ್ನು ಆಮೇಲೆ ಈಗ ಚಿದಂಬರ ಮಹಾಸ್ವಾಮಿಗಳ ಫ್ಯಾಮಿಲಿ ಟ್ರೀ ಇದೆ. ಮಹಾಸ್ವಾಮಿ ಅವರದು ಇದು ನೋಡಿ, ಮಹಾಸ್ವಾಮಿ ಕುಂಡಲಿ ಇದೆ, ಮಹಾಸ್ವಾಮಿ ಫ್ಯಾಮಿಲಿ ಟ್ರೀ ಇದೆ, ಎಲ್ಲ ಚಿದಂಬರ ದೀಕ್ಷಿತ್ರ ಎಲ್ಲ ಇದೆ ಇದರಲ್ಲಿ. ಸೋಮವಾರ ಇದನ್ನು ತೊಗೊಂಡ್ರೆ ಸೋಮವಾರ ಭಜನೆ ಆಗುತ್ತೆ, ಲೀಲಾ ಆಗುತ್ತೆ, ಕಕ್ಕಡಾರ್ತಿ ಆಗುತ್ತೆ, ಶ್ರೀಧಾರ ಆಗುತ್ತೆ. ಯಾ ಇದು ಒಂದು ಬುಕ್ ಇದ್ರೆ ಇದೊಂದು ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ, ಎಲ್ಲಿ ಬೇಕಲ್ಲಿ ಹೋಗಿ ಚಿದಂಬರ ಅಂದರೆ. ಅದಕ್ಕೆ ಈ ಬುಕ್ಕನ್ನು ಅಭಂಗ ಗಾತ ಅಂತಕೊಂಡು ಹೆಸರಿಟ್ಟು ಇದನ್ನು ಮಾಡಿದ್ದೇನೆ. ಇದು ನಮ್ಮನೆಯಲ್ಲಿದೆ, ಇದನ್ನು ನೀವು ತೊಗೊಂಡು ಹೋಗಿ ಸೋಮವಾರ ಭಜನೆ ಶುರು ಮಾಡಿರಿ, ಉತ್ಸವಾದಗಳನ್ನು ಮಾಡಿರಿ. ಈ ಇಷ್ಟೆಲ್ಲ ಏನೋ ಒಂದು ದೇವ್ರ ಶಕ್ತಿ ಕೊಟ್ಟಾನ ಮಾಡಿಟ್ಟಿದ್ದೇನೆ, ಅದರ ಉಪಯೋಗ ತೊಗೊಡ್ರಿ. ಕೃತಾರ್ಥರಾಗಿ ಸ್ವಾಮಿ ಕೃಪಾ ನಿನ್ನ ಮೇಲೆ ನಮ್ಮ ಮೇಲೆ, ಮಾಡಿದ್ದಕ್ಕೆ ನಮಗೆ, ಓದಿದ್ದಕ್ಕೆ ನಿಮಗೆ, ಒಳಗೆ ಇಬ್ಬರಿಗೂ ನಾವು ಚಿದಂಬರಿದ್ದಾನೆ. ಈ ಗ್ರಂಥವನ್ನು ಓದಿ ಉದ್ಧಾರ ಆಗಲಿ ಅಂತಕೊಂಡು ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ನಾಮ ಧರುಣಿ ನಾಮ ಧರುಣಿ ನಾಮ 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 ಧರುಣಿ ನಾಮ ಧರುಣಿ ಆಲ ಚಿದಂಬರ ನಾಮ ಧರುಣಿ ಆಲ ಚಿದಂಬರ ಗೋವಿ